ಹೂವಿನ ಚಿಕ್ಕಣ ಯಾರು ಏನ್ಲ ಈ ಊರಿಗೆ ಹೊಸಬನಾ ನೀನು ಮಂಗಳೂರಿನಲ್ಲಿರೋ ಮಳ್ಳೂರು ಚಿಕ್ಕಣ್ಣ ಅಂದ್ರೆ ವರ್ಲ್ಡ್ ಫೇಮಸ್ ಏನಾ ಕಾಗದ ಕಾಟ ಗೊತ್ತಾಯ್ತು ಗೊತ್ತಾಯ್ತು ಅವಳದೇ ಅವಳದೇ ಇದ್ರೆ ನನ್ನ ಎಂಟ್ರು ಸಣ್ಣ ಒಂದು ಮೈಸೂರು ಮಲ್ಲಿಗೆ ನನ್ನ ಬಂಗಾರಿ ಆ ಕಳ್ಸವಳೆ ತಪಲಪ್ಪ ತಪಲಪ್ಪ ಏನಾ ಏನು ಒತ್ತಿ ಕುಂತ್ಕೋ ಒತ್ತಿ ಓದೇಳು ನನಗೆ ಸಂಬಳ ಕೊಡೋದು ಕಾಗದಗಳನ್ನ ಹಂಚೋದಿಕ್ಕೆ ಗೊತ್ತು ಓದೋದಕ್ಕಲ್ಲ ಅಂತ ನನಗೆ ಗೊತ್ತು ಚೆನ್ನಾಗಿ ಹಂಗಂದ್ರೆಂಗಣ್ಣ ನೀನ್ ಸುಮ್ಕೆ ಓದ್ಬೇಡ ನಿನ್ ಎಂಟ್ರಿಗೆ ಮುಡ್ಸೋದಿಕ್ಕೆ ಒಂದ್ ಮಳ ಹೂ ಕೊಡ್ತೀನಿ ಓದು ಓದು ಒಂದೇ ಒಂದಪ್ಪ ಮಾವನಿಗೆ ಸಣ್ಣ ಮನ ನಮಸ್ಕಾರಗಳು ಕಾಗದ ಅವಳು ನನ್ನ ಸೋದರ ಮಾವನ ಮಗಳು ಮದುವೆಗೆ ಮುಂಚೆ ಅಕ್ಕನ ಮಗಳು ನೀನು ಬರೆಸಿದ ಕಾಗದ ಬಂತು ಇದು ನನ್ನ ಎಂಟ್ರು ನನಗೆ ನಾನೇ ಓದ್ಕೋಬೇಕು ಅಂತ ಬರ್ತಿರೋ ಕಾಗದ ನೀನು ಓದ್ಬೋದು ಆದ್ರೆ ಕೇಳಬಾರ್ದು ಅದ್ಯಾಗೆ ಅಸಾಧ್ಯ ಅದಕ್ಕೊಂದು ಉಪಾಯ ಮಾಡುವ ಹೆಂಗೆ ಹೆಂಗೆ ಹೆಂಗ ಇವತ್ತು ಇವತ್ತು ನಿಮ್ಮ ಸ್ವಂತ ಮಗ ಪುಟ್ಟ ಈಗ ತುಂಬಾ ಚೂಟಿಯಾಗಿದ್ದಾನೆ ಸ್ವಂತ ಮಗ ಅಂತ ಅವಳೇ ಬರ್ತವಳೆ ನಿಮ್ಮನ್ನು ನೋಡಿ ವರ್ಷ ಆಯಿತು ನಾನು ಇಲ್ಲೇ ಇದ್ರು ಮನಸ್ಸೆಲ್ಲ ಅಲ್ಲೇ ಇದೆ ನನಗೂ ಅಂಕಿ ಆಗದೆ ಕಣ್ಸಣ್ಣಿ ಏನ್ ಮಾಡ್ಲಿ ಹೊಟ್ಟೆ ಪಾಡು ಈಟ್ ದೂರ ಬರಬೇಕಾಗತ್ತೆ ನೀನ್ ಈಗೆಲ್ಲ ಆದ್ರೆ ನಾ ಹೊಟ್ಟೆ ತಿನ್ನೋಡ್ಕೋ ತಪ್ಪಾಯ್ತಪ್ಪ ಇನ್ನೊಂದಪ್ಪ ಮಾಡಕ್ಕಿಲ್ಲ ಓದು ಓದು ನೀವು ಇಲ್ಲೇ ಇದ್ದಿದ್ರೆ ನಮ್ಮ ಮನೆ ಮುಂದಿರೋ ಗಿಡದಿಂದ ನಿತ್ಯ ಹೂ ಕುಯ್ದು ಮಾಲ ಕಟ್ಟಿ ನಿಮ್ಮ ಕೊರಳಿ ಹಾಕಿ ನೋಡಿ ಸಂತೋಷ ಪಡ್ತಿದ್ದೆ ನಿನ್ ತಾವ ಹಾರ ಹಾಕ್ಸ್ಕೊಂಡು ದೇವ್ರಂಗ್ ನಿಂತು ಬಿಟ್ರೆ ನಿನ್ ಪಾಡೇನು ಪುಟ್ಟನ್ ಹೊಟ್ಟೆ ಪಾಡೇನು ಮುಕ್ಕ ಮುಕ್ಕ ಹಳ್ಳಿ ಮುಕ್ಕ ಅಯ್ಯಯ್ಯೋ ನನ್ನ ಯಾಕೆ ಬೈತಾ ಇದ್ಯಾ ನೀನಲ್ಲ ಟಪ್ಪಲಪ್ಪ ಅವಳು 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 ಕಿವಿ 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 ಅಯ್ಯ ಹಿಂದಿನ ವರ್ಷ ಬಂದ ಹಾಗೆ ಈ ವರ್ಷಾನು ದೀಪಾವಳಿಗೆ ಬಂದೇ ಬರಬೇಕು ಬತ್ತೇನೆ ಬತ್ತೇನೆ ನನ್ಕಿನ್ನ ಜೊತೆಯಾಗ ಒಂದ್ ಕುಪ್ಸದ್ ಬಟ್ಟೆನೋ ತತ್ತೀನಿ ಒಂದ್ ಮುಕ್ಸರ್ಗೂ ಸುಮ್ಮನೆ ನಿಂತ್ಕೊಳ್ತಿ ಅಲ್ವಯ್ಯ ಸುಮ್ಮನೆ ನಿಂತ್ಕೋತೀನಿ ಯಾವುದಕ್ಕೂ ತಿಳಿಸಿ ನಿಮ್ಮ ಕಾಗದಕ್ಕಾಗಿ ಕಣ್ಣಿಗೆ ಎಣ್ಣೆ ಬಿಟ್ಟುಕೊಂಡು ಕಾದಿರುತ್ತೇನೆ ತಪಲಪ್ಪ ಈ ಎಣ್ಣೆ ಅಂದ್ಯಲ್ಲ ಯಾವ ಎಣ್ಣೆ ಸೀಮೆ ಎಣ್ಣೆ ತಿರುಗಿಸಯ್ಯ ಸ್ವಂತ ತಿರುಗಿಸಯ್ಯ ಬಾಕಿ ವಿಷಯ ಇಲ್ಲಿಗೆ ಬಂದಾಗ ಬಾಕಿ ವಿಷಯ ಬಾಕಿ ವಿಷಯ ಇತಿ ಸಣ್ಣಮ್ಮ ತಪಲಪ್ಪ ಇದು ನನ್ನ ಎಂಟ್ರು ನನಗ್ ಬರ್ತಿರೋ ಕಾಂತ ನೀನೇನು ಕೇಳಿಸ್ಕೊಂಡಿಲ್ಲ ತಾನೆ ನನಗೆ ಯಾಕೆ ಅಂದಕ್ಕೆ ಇಲ್ಲಿ ಸಣ್ಣಮ್ಮ ಅಂತ ಎಲ್ಲಿ ಬರ್ತವ್ರೆ ನೋಡಿ ಇಲ್ಲಿ ಬರ್ತಿದೆ ತುಂಬಾ ಟ್ಯಾಂಕ್ಸ್ ನೀನ್ ಹೋಗ್ಬೋದು ಹೂ ಕೊಡ್ತೀನಿ ಅಂತ ಹೇಳಿದೆಯಲ್ಲಯ್ಯ ಬಾಕಿ ವಿಷಯ ಇಲ್ಲಿಗೆ ಬಂದ್ಮೇಲೆ ನಾನು ಅಲ್ಲಿಗೆ ಹೋದ್ಮೇಲೆ ಸಣ್ಣವಾ